ಜೊತೆಗೆ ನಮ್ದು ಲೇಬರ್ ಸಿಗ್ತಾರೆ. ಹೌದಾ? ಎಕ್ಸ್ಪರ್ಟ್ ಟೀಮ್ ಇದೆ ನಮ್ಮಲ್ಲಿ, ನಾಲ್ಕೈದು ಟೀಮು. ಸೊ ನಾವು ಆಲ್ ಓವರ್ ಕರ್ನಾಟಕ, ಆಂಧ್ರ, ತೆಲಂಗಾಣ, ಮೂರು ಸ್ಟೇಟ್ ಅಲ್ಲಿ ಕೂಡ ಕೆಲಸ ಮಾಡ್ತಾ ಇರ್ತೀವಿ. ಸೊ ನಿಮ್ಗೆ ಯಾವ ತರ ವಿತ್ ಮೆಟೀರಿಯಲ್ ಬೇಕಂದ್ರೂ ಮಾಡ್ಕೊಡ್ತೀವಿ. ಸೊ ನಾರ್ಮಲ್ ಆಗಿ ನಾವು ಮಾಡೋದು ವಿತೌಟ್ ಮೆಟೀರಿಯಲ್. ಸೊ ಮೆಟೀರಿಯಲ್ ಏನಿದೆ ಎಲ್ಲ ಟೋಟಲ್ ಲಿಸ್ಟ್ ನಿಮ್ಗೆ ವಿತ್ ಡಿಸೈನ್ ವಿತ್ ಮೆಟೀರಿಯಲ್ ಲಿಸ್ಟ್ ಕೊಡ್ತೀವಿ. ಕನಿಷ್ಠ ಒಂದು ಎಷ್ಟು ಕುರಿಲಿಂದ ಎಷ್ಟು ಕುರಿವರೆಗೂ ನಾವು 50 ಕುರಿಯಿಂದ ಸ್ಟಾರ್ಟ್ ಮಾಡ್ಕೊಡ್ತೀವಿ. ಸೊ ನೀವೇ ಶೆಡ್ ಮಾಡ್ಕೊಳ್ಳೋದಿದ್ರೆ ಮೆಟೀರಿಯಲ್ ಕೂಡ ಸಪ್ಲೈ ಮಾಡ್ಕೊಡ್ತೀವಿ. ಶೆಡ್ ಕೂಡ ನೀವೇ ಮಾಡ್ಕೋಬಹುದು. ಮೆಟೀರಿಯಲ್ ಪ್ಲಾಸ್ಟಿಕ್ ಫ್ಲೋರಿಂಗು, ಮೇವಿನ ದೋಣಿ ಇದೆಯಲ್ಲ, ಫೀಡಿಂಗ್ ಟ್ರೇ. ಸೊ ಇವನ್ನೆಲ್ಲ ನಾವು ಸಪ್ಲೈ ಮಾಡ್ಕೊಡ್ತೀವಿ. ವಯ ವಿ ಆರ್ ಎಲ್ ಅಥವಾ ಕಳ್ಸ್ಕೊಡ್ತೀವಿ, ಇಲ್ಲಾಂದ್ರೆ ಮೆಟೀರಿಯಲ್ ನೀವೇ ಬಂದು ಖುದ್ದಾಗಿ ಬಂದು ಕೂಡ ತಗೊಂಡು ಹೋಗ್ಬೋದು. ಸೊ ಇದೆಲ್ಲ ನೋಡಿ, ಇದು ಗೋಡನ್ನು, ಗೋಡನ್ ಮಾಡಿದಾರ, ಸೈಲೇಜ್ ಆಗ್ಲಿ, ಮೆಕ್ಕೆಜೋಳ ಆಗ್ಲಿ, ಸೊ ಎಲ್ಲ ಇಲ್ಲಿ ಸ್ಟೋರ್ ಮಾಡಬಹುದು. ಹೌದಾ? ಇಲ್ಲೆಲ್ಲ ಸ್ಟೋರ್ ಮಾಡ್ಕೋಬಹುದು. ಇದು ಸ್ಟೋರೇಜ್ ತರನು ಸಿಗುತ್ತೆ ನಮ್ಗೆ. ಸೊ ಆ ಕಡೆ ಹಸು ಕಟ್ಬಹುದು, ಕೋಳಿ ಆದ್ರೂ ಕಟ್ಬಹುದು, ಹಸು ಆದ್ರೂ ಕಟ್ಬಹುದು. ಈ ಕಡೆ ಡೋರ್ ಲಾಕ್ ಮಾಡ್ಕೊಂಡ್ಬಿಟ್ಟು ಒಳಗಡೆ ಏನಾದ್ರೂ, ಇವನ್ ನೀವು ಲೇಬರ್ ರೂಮ್ ತರನಾದ್ರೂ ಯೂಸ್ ಮಾಡ್ಬೋದು. ಹಾಯ್ ಸರ್, ನಮಸ್ತೆ. ನಮಸ್ತೆ ಸರ್. ಹೇಗಿದ್ದೀರಾ? ಚೆನ್ನಾಗಿದ್ದೀವಿ ಸರ್. ನೀವು? ಸರ್, ಭಾಳ ಖುಷಿ ಅನ್ಸಿದ್ದು ನನಗೆ ತೆಲಂಗಾಣಕ್ಕೆ ಬಂದು. ಯಾಕಂದ್ರೆ ತೆಲಂಗಾಣ ಸ್ಟೇಟ್ದಲ್ಲಿನು ಈ ಥರ ಶೆಡ್ಗಳು ಇದ್ದಾವೆ, ಹೈಟೆಕ್ ಶೆಡ್ಗಳು, ಆಮೇಲೆ ಸುಂದರವಾದ ಶೆಡ್. ಹೌದು. ಸೊ ಅದಕ್ಕೆ ಬೇಕಾದಂಥ ಮೆಟೀರಿಯಲ್ ಯಾವ ಥರ ಇದೆ, ಯಾವ ಥರ ಯೂಸ್ ಮಾಡಿದ್ದಾರೆ, ಯಾವ ಥರ ಕ್ವಾಲಿಟಿ, ಹೈ ಕ್ವಾಲಿಟಿ ಇರುವಂಥದ್ದು. ಸೊ ಜನರಿಗೆ ಗೊತ್ತಾಗಲಿ, ಯಾಕಂದರೆ ಮಾಡೋರು ಇರ್ತಾರೆ. ಸೊ ಯಾಕಂದರೆ ಹೈ ಕ್ವಾಲಿಟಿ ಶೆಡ್ ಅಂತಂದರೆ ದೊಡ್ಡ ದೊಡ್ಡ ಆಪರ್ ತಳಿ ಆಗಲಿ, ಇನ್ನು ಅಂದ್ರೆ ಸೌತ್ ಆಫ್ರಿಕಾ ಅಂತಳಿ ಆಗ್ಲಿ, ಬೋಯರ್ ಆಗ್ಲಿ, ಸೊ ಈ ತರ ಎಲ್ಲ ದೊಡ್ಡ ದೊಡ್ಡ ತಳಿಗಳು ತಂದು ಸಾಕಾಣಿಕೆ ಮಾಡ್ಬೇಕನ್ನೋ ಉದ್ದೇಶ ಇರುತ್ತೆ. ತುಂಬಾ ದೊಡ್ಡ ದೊಡ್ಡ ತಳಿಗಳಿದೆ. ಹೌದು ಸರ್. ಸೊ ಫಸ್ಟ್ ನಿಮ್ ಪರಿಚಯ, ಆಮೇಲೆ ಇನ್ನೊಂದ್ಸಲ ತಿಳಿಸ್ಕೊಡಿ ಸರ್. ನನ್ನ ಹೆಸರು ಹರೀಶ್, ಶ್ರೀಹರಿ ಎಂಟರ್ಪ್ರೈಸ್, ಮಧುಗಿರಿ, ತುಮಕೂರು ಡಿಸ್ಟಿಕ್ ಬರುತ್ತೆ. ಸೊ ನಾವಿವತ್ತು ಇರೋದು ತೆಲಂಗಾಣ ಸ್ಟೇಟ್ ಅಲ್ಲಿ ಹೈದರಾಬಾದ್ ಇಂದ ಸ್ವಲ್ಪ ಒಂದು 40 ಕಿಲೋಮೀಟರ್ ದೂರದಲ್ಲಿ ಇರೋ ಶಾದ್ನಗರ್, ಅಲ್ಲಿ ಶಾದ್ನಗರ್ ಪಕ್ಕ ಏನಿದೆ ಜೆಪಿ ದರ್ಗಾ ಏನಿದೆ, ಆ ಏರಿಯಾದಲ್ಲಿ ಮಾಡಿರ್ತಕ್ಕಂಥ ಶೆಡ್ ಇದು. ಸೊ ಇದು ಶೆಡ್ ಬಂದ್ಬಿಟ್ಟು 24 ಫೀಟ್ ವಿಡ್ತಿದೆ, 90 ಫೀಟ್ ವಿಡ್ತಿದೆ. ಅದರಲ್ಲಿ 10 ಫೀಟ್ ಕೆಳಗಡೆ ಸ್ಟೋರೇಜ್, ಮತ್ತೆ ಮೇಲ್ಗಡೆ ವಾಟರ್ ಸ್ಟೋರೇಜ್ ಬರುತ್ತೆ. ಓಕೆ. ಕೆಳಗಡೆ ನೀವು ಕೋಳಿ ಆದ್ರೂ ಸಾಕ್ಬೋದು, ಹಸು ಆದ್ರೂ ಸಾಕ್ಬೋದು. ಮೇಲ್ಗಡೆ ಒಂದು 250 ಗೋಟ್ಸ್, 250 ಕುರಿ ಮೇಯಿಸುವಂತ ಶೆಡ್ ಇದೆ ಇದು. ನೋಡೋಣ ಯಾವ ತರ ಇದೆ ಶೆಡ್. ಪಾರ್ಟಿಷನ್ ವೈಸ್ ಇದೆ ಸರ್. ಹೌದೌದು. ಕೆಳಗಡೆ ಕೋಳಿಗಳು ಸಾಕಾಣಿಕೆ ಮಾಡಬಹುದು, ಹಸು ಆದ್ರೂ ಸಾಕಾಣಿಕೆ ಮಾಡಬಹುದು, ಹಸು ಸಾಕ್ಬೋದು, ಇಲ್ಲ ಕೋಳಿ ಸಾಕ್ಬೋದು, ಇಲ್ಲಾಂದ್ರೆ ನೀವು ಕಮರ್ಷಿಯಲ್ ಸ್ಟೋರೇಜ್ ಪರ್ಪಸ್ ಆದ್ರೂ ಯೂಸ್ ಮಾಡ್ಕೋಬಹುದು. ಲುಕ್ ಡಿಸೈನ್ ನೋಡಿದ್ರೆ ಗೊತ್ತಾಗುತ್ತೆ ಸರ್. ಹೌದೌದು. ಸೊ ಯಾವ ತರ ಪ್ಲಾನಿಂಗ್ ಇತ್ತು ಸರ್, ನಿಮ್ದೇ ಇತ್ತ ಅಥವಾ ಅವ್ರ ಓನರ್? ಸೊ ನಮ್ದು ಸ್ವಲ್ಪ ಪ್ಲಾನಿಂಗ್ ಇದೆ, ಅದ್ರ ಜೊತೆಗೆ ಅವ್ರದ್ದು ಇಂಪ್ರೂವ್ಮೆಂಟ್ ಇದೆ. ಇದೇ ತರ ಬರ್ಲಿ, ಇದೇ ತರ ಬರ್ಲಿ. ಇದು ಆಕ್ಚುಲಿ ಓನರ್ ಬಂದ್ಬಿಟ್ಟು ಆರ್ಕಿಟೆಕ್ಚರ್ ಇಂಜಿನಿಯರ್. ಸೊ ಹಾಗೆ ಅವ್ರಿಗೂ ಸ್ವಲ್ಪ ಐಡಿಯಾಸ್ ಇದೆ. ಸೊ ಅವ್ರಿಗೆ ಏನು ಅನುಗುಣವಾಗಿ ಅವ್ರಿಗೆ ಯಾವ್ಯಾವ ತರ ಬೇಕೋ ಆ ತರ ಎಲ್ಲ ಶೆಡ್ ರೆಡಿ ಮಾಡಿಸ್ಕೊಂಡಿದ್ದಾರೆ. ಸೊ ನಾವು ಮಾಡಿರೋದ್ರಲ್ಲಿ ಇದು ಬೆಸ್ಟ್, ಒನ್ ಆಫ್ ದಿ ಬೆಸ್ಟ್ ಅಂತಾನೆ ಹೇಳ್ಬೋದು ಇದು ಶೆಡ್ ನಾವು. ಓಕೆ ಸರ್, ಬನ್ನಿ. ಈಗ ಯಾವ ತರ ಒಂದು ಮೆಟೀರಿಯಲ್ ಯೂಸ್ ಮಾಡಿದಾರೆ, ಏನು ವೇಟ್ ಇದೆ, ಯಾವ ತರ ಇದೆ, ಫ್ಲೋರ್ ಮ್ಯಾಟ್ ಯಾವ ತರ ಇದೆ, ಬನ್ನಿ ಸರ್ ತೋರಿಸಿ. ಬನ್ನಿ ಬನ್ನಿ ಬನ್ನಿ, ಮೇಲ್ಗಡೆ ಹೋಗೋಣ. ವರ್ಕರ್ಸ್ ಎಲ್ಲ ಕೆಲಸ ಮಾಡ್ತಾ ಇದಾರೆ ಇಲ್ಲೇ? ಹೌದೌದು ಸರ್, ಇನ್ನು 90% ವರ್ಕ್ ಕಂಪ್ಲೀಟ್ ಆಗಿದೆ, ಇನ್ನೊಂದು 10% ಖಾಲಿ ಇದೆ ಅಷ್ಟೇ. ಓಕೆ ಸರ್, ಇದು 4 ಫೀಟ್ ವಿಡ್ತ್ ಬರುತ್ತೆ. 4 ಫೀಟ್ ನೋಡಿ ಸರ್ ಮೇಲ್ಗಡೆ. ಓಕೆ. ಹೌದು, 4 ಫೀಟ್ ಅಗಲ ಇದೆ, ಒಂದು 56 ಅಡಿ ಉದ್ದ ಬರುತ್ತೆ ಟೋಟಲ್ ಇದು. ಓಹೋ, ರ್ಯಾಂಪ್. ಸೊ ಹತ್ತೋದಕ್ಕೆ ಈಸಿ ಆಗಿರ್ಬೇಕು ಸರ್. ಈಗ ಮೊದಲೆಲ್ಲ ಕಟ್ಟಿಗೆಲಿಂದ ಯೂಸ್ ಮಾಡ್ತಾ ಇದ್ದಾರೆ, ಫ್ಲೋರ್ ಮ್ಯಾಟ್ ಯಾವ ತರ ಸರ್ ಇದ್ರದ್ದು? ಆ ಫ್ಲೋರ್ ಮ್ಯಾಟ್ ಹಾಕೋದ್ರಿಂದ ಮೇಲೆ ಕಸ ಏನು ನಿಲ್ಲೋದಿಲ್ಲ, ಓಡಾಡೋ ಜಾಗದಲ್ಲೂ ನೀಟ್ ಆಗಿರ್ತದೆ. ಸೊ ಇದಕ್ಕೆ ಕಾಂಕ್ರೀಟ್ ಕೂಡ ಯೂಸ್ ಮಾಡ್ಕೋಬಹುದು ನೀವು. ಹೌದಲ್ ಸರ್. ಹೌದೌದು. ವೇಟ್ ಅಂದ್ರೆ ಹೆವಿ ಇದೆ ಸರ್. ಹೆವಿ ಹೆವಿ ಬರುತ್ತೆ ಇದು, ಫುಲ್ ಹೈ ಕ್ವಾಲಿಟಿ ಬರುತ್ತೆ ಇದು. ಹೌದಾ? ಪ್ಯೂರ್ ಒರಿಜಿನ್ ಕ್ವಾಲಿಟಿ ಮ್ಯಾಟ್ ಬರುತ್ತೆ ಇದು. ಓಕೆ. ಸೊ ಬನ್ನಿ, ನಾರ್ಮಲ್ ಆಗಿ ನಾವೆಲ್ಲ ಒಂದೇ ತರ ಮಾಡ್ತಿದ್ವಿ, ಸ್ವಲ್ಪ ಇದು ಚೇಂಜಸ್ ಮಾಡಿದೀವಿ. ಹೌದು ಸರ್, ಡಿಫ್ರೆಂಟ್ ಇದೆ. ಲುಕ್ ಅಲ್ಲಿ ಸ್ವಲ್ಪ ಡಿಫ್ರೆಂಟ್ ಚೇಂಜ್ ಮಾಡಿದೀವಿ ಇದು ಟೋಟಲ್ ಆಗಿ. ಹೌದಲ್ಲ. ಸೊ ಇದು ಪ್ಲಾಟ್ಫಾರ್ಮ್ ಬರುತ್ತೆ, ಇದು ಪ್ಲಾಟ್ಫಾರ್ಮ್ ಮತ್ತೆ ಎಂಟ್ರೆನ್ಸ್. ಹೌದೌದು. ಓಕೆ ಸರ್, ಈ ಕಡೆ ಎಲ್ಲ ವೆದರ್ ಎಲ್ಲ ಚೆನ್ನಾಗಿದೆ. ಫಸ್ಟ್ ಆಫ್ ಆಲ್ ಇಲ್ಲೇ ಇಲ್ಲೇ ಹೊರಗಡೆ ಎಲ್ಲ ಕಾಂಪೌಂಡ್ ತರ ಮಾಡ್ಕೊಂಡಿದ್ದಾರೆ ಸರ್ ಎಲ್ಲನಲ್ಲ. ಅದೇ ಅದೇ, ಟೋಟಲ್ ಕಾಂಪೌಂಡ್, ಲೇಬರ್ ರೂಮ್ ಎಲ್ಲ ಇದೆ ಇಲ್ಲಿ. ಎಲ್ಲ ಇದೆಯಲ್ಲ? ಎಲ್ಲ ಇದೆ. ಓಕೆ.
ಸರ್ ಬನ್ನಿ ಸರ್, ಶೆಡ್ ಒಳಗಡೆ ಇನ್ನು ಕೆಲಸ ನಡೀತಾ ಇದೆ, ನಮ್ದು ವರ್ಕ್ ಎಲ್ಲ ಪ್ರೋಗ್ರೆಸ್ ಇದೆ. ದೋಣಿ ಹಿಡ್ಕೊಂಡು ಪಾರ್ಟಿಷನ್ ಹಿಡ್ಕೊಂಡು ಮೆಟೀರಿಯಲ್ ಯಾವ ತರ ಯೂಸ್ ಮಾಡಿದಾರೆ ಸರ್ ಇವೆಲ್ಲ? ಸರ್ ಈಗ ಶೆಡ್ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡಿ ಸರ್, ಯಾವ ತರ ಡಿಫ್ರೆಂಟ್ ಆಗಿದೆ ಇಲ್ಲಿ ನೋಡಿ ಕಾಣ್ತಾ ಇದೆ ಈ ತರ ಇದೆ. ಸೊ ಇದು ಏನಂತ ಗೊತ್ತಾಗ್ತಿಲ್ಲ, ಯಾವ ತರ ಸರ್ ಇದನ್ನ? ಸರ್ ಇದು ಸ್ಟ್ಯಾಂಡ್, ಇದು ಒಳಗಡೆ ಸ್ಟ್ಯಾಂಡ್ ಇದೆ ಇದು. ಇದು ಮೆಡಿಸನ್ ಪರ್ಪಸ್ ಯೂಸ್ ಮಾಡ್ಬೋದು, ಇಲ್ಲ ಫೀಡು ಒಂದು ಒನ್ ಡೇಗೆ ಆಗೋಷ್ಟು ಫೀಡ್ ಕೂಡ ಸ್ಟೋರ್ ಮಾಡ್ಕೋಬಹುದು ಇದ್ರ ಮೇಲೆ. ಸೊ ಇಲ್ಲಾಂದ್ರೆ ಯಾರಾದ್ರೂ ಒಬ್ರು ಲೇಬರ್ ಕೂಡ ಇಲ್ಲಿ ಇರ್ಬೋದು. ಓಕೆ, ಆರಾಮಾಗಿ ಆರಾಮಾಗಿರ್ಬೋದು ಇದು. ಸರ್ ಶೆಡ್ ಯಾವ ತರ ಸರ್, ಇಲ್ಲಿ ಒಳಗಡೆ ಎಷ್ಟು ಆಗಲ್ಲ ಎಷ್ಟು ಉದ್ದ ಇದೆ ಸರ್? ಸೊ ಇದು 24 ಅಡಿ ಬರುತ್ತೆ, 24 ಅಡಿ ಆಗಲ್ಲ, 80 ಅಡಿ ಶೆಡ್ ಬರುತ್ತೆ, 10 ಅಡಿ ವಾಟರ್ ಸ್ಟೋರೇಜ್ ಬರುತ್ತೆ ಇದು. ಸೊ ಇದು ಕಾರಿಡಾರ್ ಪ್ಯಾಸೇಜ್ ಬಂದ್ಬಿಟ್ಟು ನಿಮ್ಗೆ 5 ಅಡಿ ಸಿಗುತ್ತೆ. 5 ಅಡಿ ಸರ್? 5 ಅಡಿ ಸಿಗುತ್ತೆ. ಓಕೆ. ಸೊ ಇದರಲ್ಲಿ 1 ಅಡಿ ಈ ಕಡೆ ಫೀಡರ್, ಈ ಕಡೆ 1 ಅಡಿ ಫೀಡರ್ ಹೋಗುತ್ತೆ ಪ್ಲೇಸ್, ಮತ್ತೆ ಇದರಲ್ಲಿ 3 ಅಡಿ ನಿಮ್ಗೆ ಓಡಾಡೋದಕ್ಕೆ ಜಾಗ ಸಿಗುತ್ತೆ, ಆರಾಮಾಗಿ ಓಡಾಡಬಹುದು. ಓಕೆ ಓಕೆ. ಆ ಕಡೆ 9.5, ಈ ಕಡೆ 9.5 ಸಿಗುತ್ತೆ. ಸೊ ನೀವು 9.5 ಅಡಿಗೆ 20 ಅಡಿ, 10 ಅಡಿ, 15 ಅಡಿ ಪಾರ್ಟೇಷನ್ ನಿಮ್ಗೆ ಯಾವ ತರ ಬೇಕೋ ಆ ತರ ಯೂಸ್ ಮಾಡ್ಕೊಂತ ಹೋಗ್ಬೋದು. ಹೌದಲ್ಲ ಸರ್? ಹೌದೌದು. ಸರ್ ಮೆಟೀರಿಯಲ್ಸ್ ಯಾವ ತರ ಯೂಸ್ ಮಾಡಿ ಸರ್? ಗುಣಮಟ್ಟದ ಮೆಟೀರಿಯಲ್ ಎಲ್ಲ ಬಂದ್ಬಿಟ್ಟು ಇಲ್ಲ, ಇದು ಲೋ ಕ್ವಾಲಿಟಿ ಕೂಡ ಯೂಸ್ ಮಾಡಬಹುದು ಮೆಟೀರಿಯಲ್ ಇಲ್ಲಿ. ಸೊ ಏನಂದ್ರೆ ಲೈಫ್ ಬರ್ಬೇಕು ಸ್ವಲ್ಪ, ಅಂದ್ರೆ ಇನ್ನು 10 ವರ್ಷ ಬಿಟ್ಟು ಈ ಶೆಡ್ ಇಂದ ನಾವು ಮತ್ತೆ ಯಾವ್ದಾದ್ರು ಸ್ಕ್ರಾಪ್ ಕೊಟ್ಟು ಇದಕ್ಕೆ ಹಾಕಿರೋ ಬಂಡವಾಳ ವಾಪಸ್ ಬಂದೇ ಬರುತ್ತೆ. ಸೊ ನಾವೇನಾದ್ರು ಲೈಟ್ ವೇಟ್ ಯೂಸ್ ಮಾಡೋದ್ರಿಂದ ಅಥವಾ ಮಾಡೋದ್ರಿಂದ ಏನು ಜಾಸ್ತಿ ಏನು ಸೇವ್ ಆಗಲ್ಲ ನಮಗೆ. ಓಕೆ. ಸೊ ಸ್ವಲ್ಪ ಪ್ರಮಾಣದಲ್ಲಿ ಸೇವ್ ಮಾಡೋದು, ಬಟ್ ಕ್ವಾಲಿಟಿ ಮೆಟೀರಿಯಲ್ ಹಾಕೊಂಡ್ರೆ ನಾವು ಮತ್ತೆ ಅದನ್ನ ಯೂಸ್ ಮಾಡ್ಬೋದು ಫ್ಯೂಚರ್ ಅಲ್ಲಿ, ಬೇರೆ ಏನ್ಕಾದ್ರೂ ಯೂಸ್ ಮಾಡ್ಬೋದು. ಹೌದಲ್ಲ ಸರ್? ಹೌದೌದು. ಸೊ ಇದೆಲ್ಲ ಅಪೋಲೋ ಇದೆ ಸರ್, ಇದೆಲ್ಲ ಅಪೋಲೋ ಇದೆ, ಅಪೋಲೋ ಬ್ರ್ಯಾಂಡ್ ಅಪೋಲೋ ಇದೆ ಸರ್, ಅಪೋಲೋ ಎಲ್ಲ 2mm ಇದೆ ಸರ್, ಸೈಡ್ ಪೋಲ್ ಎಲ್ಲ 4x4 ಬರುತ್ತೆ, 4 ಇಂಚ್ಗೆ 4 ಇಂಚ್ ಎಲ್ಲ 2.5mm ಬರುತ್ತೆ. ನಿನ್ ಮಿಕ್ಕಿದೆಲ್ಲ 1.5, 1.5, 1.5, 1.5, 1 ಇದೆಲ್ಲ 2mm ಬರುತ್ತೆ ಸರ್ ಓವರ್ ಆಲ್ ಆಗಿ. ಸರ್ ಈಗ ಮೆಟೀರಿಯಲ್ಸ್ ನಿಮ್ಮ ಹತ್ರ ಯಾವ್ಯಾವ ಸಿಗ್ತಾವ ಸರ್? ನಮ್ಮಲ್ಲಿ ಬಂದ್ಬಿಟ್ಟು ಪ್ಲಾಸ್ಟಿಕ್ ಫ್ಲೋರಿಂಗ್ ಸಿಗುತ್ತೆ. ಸೊ ಇವಾಗ ನೀವು ನೋಡ್ತಾ ಇದ್ರಲ್ಲ, ಇದು ಪ್ಲಾಸ್ಟಿಕ್ ಫ್ಲೋರಿಂಗ್ ಬರುತ್ತೆ, ನಾನು ಅದು ಸಪ್ರೇಟ್ ಪೀಸ್ ಇದೆ ತೋರಿಸ್ತೀನಿ ಅದು. ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗಲ್ಲ ಸರ್? ಇಲ್ಲ ಸರ್, ಇದು ನೋಡಿ ನಾನು ಹೇಳಿ ಸರ್, ಇದು ನಮ್ಮಲ್ಲಿ ಸಿಗುವಂತ ಪ್ರಾಡಕ್ಟ್ ಬಂದ್ಬಿಟ್ಟು ಇದು. ಇದು ಪ್ಯೂರ್ ಪ್ಯೂಪಿ ಇಂದ ಮಾಡಿರ್ತಕ್ಕಂಥ, ಪ್ಯೂರ್ ಪಾಲಿಪ್ರೊಪೈಲ್ ಇಂದ ಮಾಡಿರ್ತಕ್ಕಂಥ ಮೆಟೀರಿಯಲ್. ಸೊ ಇದರಲ್ಲಿ ನಮ್ಮಲ್ಲಿ 2 ಕ್ವಾಲಿಟಿನ ಸಿಗೋದು. ಸೊ ಪಾಲಿಪ್ರೊಪೈಲ್ ಇನ್ ಒಂದು ಒರಿಜಿನ್ ಕ್ವಾಲಿಟಿ, ಅದರಲ್ಲಿ ರೀಸೈಕಲ್ಡ್ ಪಾಲಿಪ್ರೊಪೈಲ್ ಬರುತ್ತೆ, ಅದು ಸೆಕೆಂಡ್ ಕ್ವಾಲಿಟಿ ಬರುತ್ತೆ. ಸೊ ಇಲ್ಲಿ ಯೂಸ್ ಮಾಡಿರುವಂತದ್ದು ಪ್ಯೂರ್ ಪಾಲಿಪ್ರೊಪೈಲ್ ಪ್ರಾಡಕ್ಟ್ ಇದು. ಸೊ ಇದು 1 ಫೀಟ್ ವಿಡ್ತ್ ಬರುತ್ತೆ. ಓಕೆ. ಸೊ ನೋಡ್ತಾ ಇರ್ಬೋದು 1 ಫೀಟ್ ವಿಡ್ತ್ ಬರುತ್ತೆ. ಓಕೆ. 2 ಫೀಟ್ ಲೆಂತ್ ಬರುತ್ತೆ ನಿಮಗೆ, 2 ಫೀಟ್ ಲೆಂತ್ ಬರುತ್ತೆ. ಸೊ ಡೆಪ್ತ್ ಬಂದ್ಬಿಟ್ಟು ನಿಮಗೆ ನೋಡ್ಬೋದು. ಓಕೆ. 2 ಇಂಚ್ ಡೆಪ್ತ್ ಬರುತ್ತೆ ನಿಮಗೆ. ಖಂಡಿತ ಸರ್, ಖಂಡಿತ. ಇದು ಬೇರೆ ಬೇರೆ ಪ್ರಾಡಕ್ಟ್ಗಳೆಲ್ಲ ಇನ್ನೂ 1 5mm ಕಡಿಮೆನೇ ಇರುತ್ತೆ. ಸೊ ನಮ್ಮಲ್ಲಿ ಇದು ಸ್ಟ್ರೆಂತ್ ಇದೆಯಲ್ಲ, ಸೊ ಈ ಲಾಕಿಂಗ್ ಅಲ್ಲಿ ಇದು ಮೇನ್. ಲಾಕಿಂಗ್ ಏನ್ ಕಟ್ ಆಗಲ್ಲ ಸರ್? ಇಲ್ಲ ಇಲ್ಲ ಸರ್, ಇದು ಯಾವ್ದೇ ಕಾರಣಕ್ಕೂ ಕಟ್ ಆಗಲ್ಲ ನಾನು. ಸೊ ಇದರಲ್ಲಿ ನೋಡಿ ಡಬಲ್ ಸ್ಟ್ರೆಂತ್ ಮಾಡಿದ್ವಿ ಇಲ್ಲಿ ಮೇನ್ ಈ ಫ್ಲೋರ್ ಮ್ಯಾಟ್ ಅಲ್ಲಿ. ಸೊ ಇದೇ ಜಾಗನೇ ಮೇನ್ ಇಂಪಾರ್ಟೆಂಟ್ ನಮ್ಗೆ. ಸೊ ಯಾವ್ದೇ ಕಾರಣಕ್ಕೂ ಕಟ್ ಆಗಲ್ಲ, ಬೆಸ್ಟ್ ಫಿನಿಶಿಂಗ್ ಬರುತ್ತೆ ನಮ್ದು ವಿತ್ ಶೈನಿಂಗ್. ಸೊ ನಮ್ದು ಯಾವ್ದೇ ತರ ಹಿಂಗ್ ಓಲ್ ಹಾಕಿ ಈ ತರ ಏನು ಕೈಯಲ್ಲಿ ಏನ್ ಹಾಕೋದು, ನಮಗೆ ಫಿನಿಶಿಂಗ್ ಮಾತ್ರ ಫುಲ್ ಫೈನೆಸ್ಟ್ ಫಿನಿಶಿಂಗ್ ಬರುತ್ತೆ ಇದು. ಸೊ ಇದು 1x2 ಬರುತ್ತೆ, ಪ್ಯೂರ್ ವರ್ಜಿನ್ ಕ್ವಾಲಿಟಿ ಬರುತ್ತೆ ಇದು ಫ್ಲೋರ್ ಮ್ಯಾಟ್. ಸೊ ಇದು ನಾವು ಯೂಸ್ ಮಾಡಿರೋದು ಇದೇ ಮೆಟೀರಿಯಲ್ ಇಲ್ಲಿ. ಸೊ ಇದು 1 ಪೀಸ್ ಮೇಲೆ 1000 kg ವರೆಗೂ ಹಾಕ್ಬೋದು ವೆಯ್ಟ್. ಒಂದು ಪೀಸ್ ಮೇಲೆ ಯಾವ್ದೇ ಕಾರಣಕ್ಕೂ ಏನೂ ಆಗಲ್ಲ, 1000. ಇದರಲ್ಲಿ ಸೆಕೆಂಡ್ ಕ್ವಾಲಿಟಿ ಬರ್ತದಲ್ಲ, ಅದರಲ್ಲಿ ನೀವು 400 kg ವರೆಗೂ ಹಾಕ್ಬೋದು. ಸೊ ಹೈ ಕ್ವಾಲಿಟಿ ಕೇಳೋದ್ರಿಂದ ಹೈ ಕ್ವಾಲಿಟಿ ಮ್ಯಾಟ್ ಕೊಟ್ಟಿದೀವಿ ಇಲ್ಲಿ, ಸಪ್ಲೈ ಮಾಡ್ಕೊಡ್ತೀವಿ. ನೆಕ್ಸ್ಟ್ ಬಂದ್ಬಿಟ್ರೆ ನಮ್ಮಲ್ಲಿ ಸಿಗೋದು ಇದು ಸಿಗುತ್ತೆ ಸರ್, ದೋಣಿಗಳು ಸಿಗುತ್ತೆ ಸರ್, ದೋಣಿ ಸಿಗುತ್ತೆ. ದೋಣಿ ಯಾವ ತರ ಇದೆ ಸರ್? ಅಂದ್ರೆ ಆಮೇಲೆ ಯೂಸರ್ ಫ್ರೆಂಡ್ಲಿ ತರ, ಅಂದ್ರೆ ಜಾಸ್ತಿ ಹೆವಿ ವೇಟ್ ಇರೋಂಥದ್ದು ಆ ತರ ಇಲ್ಲ. ಲೈಟ್ ವೇಟ್ ಬರುತ್ತೆ, ಒರಿಜಿನ್ ಮೆಟೀರಿಯಲ್ ಬರುತ್ತೆ. ಸೊ ಇದರಲ್ಲಿ 2 ಕಲರ್ ಸಿಗುತ್ತೆ ನಿಮ್ಗೆ, ಒಂದು ವೈಟ್ ಕಲರ್, ಒಂದೊಂದು ಬ್ಲಾಕ್ ಕಲರ್. ಸೊ ಇದು ಏನಪ್ಪ ಯೂಸ್ ಅಂದ್ರೆ ಇದು, ಸೊ ಬೇರೆ ಏನಾದ್ರೂ ಮೇವ್ ಹಾಕಿರ್ತೀವಿ ಜೋಳ ಮತ್ತೆ ಕ್ಲೀನ್ ಮಾಡ್ಕೊಂಡು ಮತ್ತೆ ಹಾಕ್ಬೋದು, ಸ್ವಲ್ಪ ಸ್ಲೋಪ್ ಪಟ್ಟಿರ್ತೀವಿ. ಸೊ ಇಲ್ಲೇನು ಸ್ಟೋರ್ ಆಗಲ್ಲ, ಎಲ್ಲ ಇಲ್ಲಿಗೆ ಬಂದ್ಬಿಡ್ತದೆ. ಸೊ ಫ್ಲಾಟ್ ಆಗಿ ಹಾಕೋದ್ರೆ ಎಲ್ಲ ಅಲ್ಲೇ ಇರ್ತದೆ, ಸ್ಲೋಪ್ ಕೊಡೋದ್ರಿಂದ ಸ್ವಲ್ಪ ಎಲ್ಲ ಬಂದ್ಬಿಟ್ಟು ಅಲ್ಲೇ ಒಂದೇ ಆಗ್ತದೆ ಮಾಡುವಂತ ವಿಧಾನ ಸರ್ ಇದನ್ನ. ಹೌದೌದು. ಆಮೇಲೆ ಏನಾದ್ರು ಸ್ವಚ್ಛ ಮಾಡಬೇಕಾಯ್ತಂದ್ರೆ ಜಸ್ಟ್ ಇದನ್ನ ತಗೊಳ್ಬಿಟ್ಟು ರಿಮೂವಬಲ್ ಇರುತ್ತೆ ಇದು. 4 ಫೀಟ್ ಹೈಟ್ ಬರುತ್ತೆ, 1 ಫೀಟ್ ವಿಡ್ತ್ ಬರುತ್ತೆ, 9 ಇಂಚಸ್ ಹೈಟ್ ಬರುತ್ತೆ ಮತ್ತೆ ಇದು. ಓಕೆ. ಸರ್ 4 ಅಡಿ ಉದ್ದ, 1 ಅಡಿ ಆಗಲ್ಲ, 9 ಇಂಚ್ ಹೈಟ್ ಬರುತ್ತೆ ಇದು. ಹೌದಾ? ಖಂಡಿತ. ಫ್ಲೋರ್ ಮ್ಯಾಟ್ ಕೂಡ ಸಿಗುತ್ತೆ, ಫೀಡಿಂಗ್ ಟ್ರೈನ್ ಕೂಡ ಸಿಗುತ್ತೆ ನಮ್ಮಲ್ಲಿ. ಹೌದಾ? ಹೌದು ಸರ್. ಓಕೆ. ಮತ್ತೆ ಏನೇನಿದೆ ಸರ್ ಇಕ್ವಿಪ್ಮೆಂಟ್ಸ್ ನಿಮ್ಮ ಹತ್ರ? ನಮ್ಮಲ್ಲಿ ಇನ್ನು ಮತ್ತೆ ಅಲ್ಲಿ ನೋಡ್ತಾ ಇದ್ರಲ್ಲ, ಆಟೋ ಡ್ರಿಂಕರ್ಸ್. ಓಕೆ, ಆಟೋ ಡ್ರಿಂಕರ್. ಇನ್ನ ಅದು ಪ್ಲಂಬಿಂಗ್ ವರ್ಕ್ ನಡೀತಾ ಇದೆ. ಓಕೆ. ಸೊ ಅದು ಆಟೋ ಡ್ರಿಂಕರ್ಸ್ ಕೂಡ ನಮ್ಮಲ್ಲಿ ಸಿಗುತ್ತೆ. ಇದು ಕುರಿ ಫಾರ್ಮ್ಗೆ ಮೇಜರ್ ಆಗಿ ಬೇಕಾಗಿರೋದು ಕಬ್ಬಿಣ ಫ್ಲೋರಿಂಗು, ದೋಣಿ. ಸೊ ಇಷ್ಟು, ಜೊತೆಗೆ ನಮ್ದು ಲೇಬರ್ ಸಿಗ್ತಾರೆ. ಹೌದಾ? ಎಕ್ಸ್ಪರ್ಟ್ ಟೀಮ್ ಇದೆ ನಮ್ಮಲ್ಲಿ, 4-5 ಟೀಮು. ಸೊ ನಾವು ಆಲ್ ಓವರ್ ಕರ್ನಾಟಕ,
ಆಂಧ್ರ ತೆಲಂಗಾಣ ಮೂರು ಸ್ಟೇಟ್ ಅಲ್ಲಿ ಕೂಡ ಕೆಲಸ ಮಾಡ್ತಾ ಇರ್ತೀವಿ. ಸೊ ನಿಮ್ಗೆ ಯಾವ ತರ ವಿತ್ ಮೆಟೀರಿಯಲ್ ಬೇಕಂದ್ರೂ ಮಾಡ್ಕೊಡ್ತೀವಿ. ಸೊ ನಾರ್ಮಲ್ ಆಗಿ ನಾವು ಮಾಡೋದು ವಿತೌಟ್ ಮೆಟೀರಿಯಲ್. ಸೊ ಮೆಟೀರಿಯಲ್ ಏನಿದೆ ಎಲ್ಲ ಟೋಟಲ್ ಲಿಸ್ಟ್ ನಿಮ್ಗೆ ವಿತ್ ಡಿಸೈನ್ ವಿತ್ ಮೆಟೀರಿಯಲ್ ಲಿಸ್ಟ್ ಕೊಡ್ತೀವಿ. ಸಿಗೋದಂತದ್ ಏನಂದ್ರೆ ಪ್ಲಾಸ್ಟಿಕ್ ಫ್ಲೋರಿಂಗ್ ಸಿಗುತ್ತೆ, ಇದು ಫೀಡಿಂಗ್ ಟ್ರೇ ಸಿಗುತ್ತೆ, ಡ್ರಿಂಕರ್ ಎಲ್ಲ ಸಿಗುತ್ತೆ, ಕೋಳಿ ಫಾರ್ಮ್ಗೆ ಎಕ್ವಿಪ್ಮೆಂಟ್ ಎಲ್ಲ ಸಿಗುತ್ತೆ. ಸೊ ಕೆಳಗಡೆ ಸ್ಮಾಲ್ ಸ್ಕೇಲ್ ಅಲ್ಲಿ ಕೋಳಿ ಮಾಡೋರ್ಗೂ ಸಿಗುತ್ತೆ. ಜೊತೆಗೆ ನಾವು ಏನಂದ್ರೆ ಡಿಸೈನ್ ವಿತ್ ಮೆಟೀರಿಯಲ್ ಓನರ್ಗೆ ಕೊಟ್ಬಿಡ್ತೀವಿ. ಸೊ ಮೆಟೀರಿಯಲ್ ಕಡೆ ಎಲ್ಲ ಟೋಟಲ್ ಅವ್ರ ಕಡೆನೆ ಇರುತ್ತೆ, ಮೆಟೀರಿಯಲ್ ಅವರೇ ತಂದು ಕೊಡ್ತಾರೆ, ಕೆಲಸ ಮಾತ್ರ ನಮ್ದಿರುತ್ತೆ. ಸೊ ಅವರಲ್ಲಿ ಏನ ಯಾವ ತರ ಬೇಕೋ ಕೆಲಸ ಆತರ ಕೆಲಸ ಮಾಡಿಸ್ಕೋಬಹುದು. ಸೊ ನಾರ್ಮಲ್ ಆಗಿ ನಿಮ್ ಲೋಕಲ್ ಅಲ್ಲಿ ಏನ್ ನಡೀತಾ ಇದೆ ಅದೇ ರೇಟ್ ಅಲ್ಲೇ ಮಾಡ್ಕೊಡ್ತೀವಿ ಸರ್ ನಾವು. ಸೊ ಅಪ್ರಾಕ್ಸಿಮೇಟ್ಲಿ ಈ ಶೆಡ್ ಎಷ್ಟು ಖರ್ಚಾಗಿದೆ ಸರ್? ಸರ್ ಅಪ್ರಾಕ್ಸಿಮೇಟ್ಲಿ ನೀವು ಒಂದು ಶೆಡ್ಗೆ 700 rupees ಬರುತ್ತೆ ಸರ್. ಹೌದಾ? ಒಂದು ಸ್ಕ್ವೇರ್ ಫೀಟ್ಗೆ 700 rupees ವರ್ಗೂ ಬರುತ್ತೆ. ಸೊ ಇದು ಬಂದಿದೆ ಸರ್, ಸುಮಾರು ಖರ್ಚು ಬಂದಿದೆ. ಸೊ ಕೆಳಗಡೆ ಶೀಟ್ ಹಾಕೋದ್ರಿಂದ ನಾವು ಇನ್ನೊಂದು 100 rupees ಜಾಸ್ತಿ ಆಗ್ತದೆ. ಇದೆ ಸರ್ ಒಂದು 20 lakhs ವರ್ಗೂ ಬಂದಿದೆ ಫುಲ್ ಫಿನಿಶಿಂಗ್ಗೆ. ಅಂದ್ರೆ 20 lakhs ಅಂದ್ರೆ ನಾವು ವಿತ್ ಪೇಂಟ್ ಎಲೆಕ್ಟ್ರಿಕಲ್ ಪ್ಲಂಬಿಂಗ್ ಎಲ್ಲ ಸೇರ್ಬಿಟ್ಟನೆ ಅಷ್ಟು ಬರುತ್ತೆ, ಫ್ಯಾಬ್ರಿಕೇಶನ್ ಮಾತ್ರ ಅಷ್ಟು ಬರಲ್ಲ. ಓಕೆ. ಕಬ್ಬಿಣ, ಪ್ಲಾಸ್ಟಿಕ್ ಫ್ಲೋರಿಂಗು, ಲೇಬರು, ಮತ್ತೆ ಎಲೆಕ್ಟ್ರಿಕಲ್ ಪ್ಲಂಬಿಂಗು, ಪೇಂಟ್, ಸೊ ಇವನ್ ಇನ್ಕ್ಲೂಡ್ ಸಿವಿಲ್ ವರ್ಕ್ ಆಲ್ಸೋ, ಸೊ ಎಲ್ಲ ಸೇರ್ಬಿಟ್ಟು ನಿಮ್ಗೆ ಅಷ್ಟು ಖರ್ಚು ಬರುತ್ತೆ. ಕಂಪ್ಲೀಟ್ಗೆ 20 lakhs ಬರುತ್ತೆ. ಸೊ ಇನ್ನ ವರ್ಕ್ ನಡೀತಾ ಇದೆ, ನಮ್ದು ಪ್ರೋಗ್ರೆಸ್ ಇದೆ, ಬಟ್ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನ ಪೇಂಟ್ ಎಲೆಕ್ಟ್ರಿಕಲ್ ಮಾತ್ರ ಇನ್ನ ಬಾಕಿ ಇರೋದು, ಇನ್ನ ಫ್ಯಾಬ್ರಿಕೇಶನ್ ವರ್ಕ್ ಎಲ್ಲ ಟೋಟಲ್ ಕಂಪ್ಲೀಟ್ ಆಗಿದೆ. ಸರ್, ಈಗ ಎಲ್ಲದಾಗ್ರಿ ಒಂದೇ ತರ ಇರಲ್ಲ. ಹೌದೌದು. ಲಕ್ಷ ಅಂತಂದ್ರೆ ಹೌದೌದು, ಕನಿಷ್ಠ ಒಂದ್ ಎಷ್ಟು ಕುರಿಲಿಂದ ಎಷ್ಟು ಕುರಿವರೆ? ನಾವು 50 kuri ಸ್ಟಾರ್ಟ್ ಮಾಡ್ಕೊಡ್ತೀವಿ. ಸೊ ನೀವೇ ಶೆಡ್ ಮಾಡ್ಕೊಳ್ಳೋದಿದ್ರೆ ಮೆಟೀರಿಯಲ್ ಕೂಡ ಸಪ್ಲೈ ಮಾಡ್ಕೊಡ್ತೀವಿ. ಶೆಡ್ ಕೂಡ ನೀವೇ ಮಾಡ್ಕೋಬಹುದು. ಮೆಟೀರಿಯಲ್ ಪ್ಲಾಸ್ಟಿಕ್ ಫ್ಲೋರಿಂಗು, ಮೇವಿನ ದೋಣಿ ಇದೆಯಲ್ಲ, ಫೀಡಿಂಗ್ ಟ್ರೇ, ಸೊ ಇವನ್ನೆಲ್ಲ ನಾವು ಸಪ್ಲೈ ಮಾಡ್ಕೊಡ್ತೀವಿ. ವಯ VRL ಅಥವಾ ಕಳ್ಸ್ಕೊಡ್ತೀವಿ, ಇಲ್ಲ ಅಂದ್ರೆ ಮೆಟೀರಿಯಲ್ ನೀವೇ ಬಂದು ಖುದ್ದಾಗಿ ಬಂದು ಕೂಡ ತಗೊಂಡು ಹೋಗ್ಬೋದು. ಓಕೆ. ಆತರ ನಮ್ದು ಬೆಂಗಳೂರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಇರೋದು ಫ್ಲೋರ್ ಮ್ಯಾಟು. ಸೊ ಅಲ್ಲೇ ನೀವು ಡೈರೆಕ್ಟ್ ಬಂದ್ರೆ ಗಾಡಿ ಜೊತೆಗೆ ನಮ್ಮ ಮೆಟೀರಿಯಲ್ ತಗೊಂಡು ಹೋಗ್ಬೋದು. ಸರ್, ಈಗ ಕರ್ನಾಟಕದಾದ್ಯಂತ ಮೆಟೀರಿಯಲ್ ಬೇಕಾದ್ರೆ ಕಳಿಸ್ಕೊಡ್ತೀವಿ? ಕಳಿಸ್ಕೊಡ್ತೀವಿ ಸರ್, ಬಟ್ ಏನಂದ್ರೆ ಕ್ಯಾಶ್ ಆನ್ ಡೆಲಿವರಿ ಯಾವ್ದು ಇಲ್ಲ ನಮ್ಮಲ್ಲಿ. ಸೊ ಫಸ್ಟ್ ಪೇಮೆಂಟ್ ಮಾಡ್ಬೇಕಾಗ್ತದೆ, ಅದಾದ್ಮೇಲೆ ಮೆಟೀರಿಯಲ್ ಕಳ್ಸ್ಕೊಡೋದು. ಸೊ ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಎರಡು ಆಪ್ಷನ್ ಇದೆ. ನಿಮ್ ಗಾಡಿ ಜೊತೆನೆ ಬನ್ನಿ, ಮೆಟೀರಿಯಲ್ ದುಡ್ಡು ಕೊಡಿ, ಮೆಟೀರಿಯಲ್ ತಗೊಂಡೋಗಿ, ಇಲ್ಲ ಅಮೌಂಟ್ ಕೊಡಿ, ಮೆಟೀರಿಯಲ್ ಕಳ್ಸ್ಕೊಡ್ತೀವಿ. ಸೊ ನಾವು ಮೆಟೀರಿಯಲ್ ಹೋದ್ಮೇಲೆ ದುಡ್ಡು ಅದು ಕ್ಯಾಶ್ ಆನ್ ಡೆಲಿವರಿ ನಮ್ಮಲ್ಲಿ ಅವೈಲೇಬಲ್. ಗುಣಮಟ್ಟ ಬಗ್ಗೆ ಇಲ್ಲಿ ಸರ್, ಗುಣಮಟ್ಟ ಬಂದ್ಬಿಟ್ಟು ಇದು ಫುಲ್ ಹೈಜೆನಿಕ್ ಬರುತ್ತೆ ಸರ್. ಮಾತಾಡಂಗಿಲ್ಲ. ಹೌದು, ಇದ್ರ ಬಗ್ಗೆ ಇದು ಇದು ಒಂದು 40 years ವರ್ಗೂ ನಿಮ್ಗೆ ಏನು ಸಮಸ್ಯೆ ಬರಲ್ಲ. ಇದು ಇದಕ್ಕೆ ನಾವು 5 years ವರ್ಗೂ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೊಡ್ತೀವಿ. ನಾವು ಏನೇ ಸಿಂಗಲ್ ಡ್ಯಾಮೇಜ್, ಫಿಸಿಕಲ್ ಡ್ಯಾಮೇಜ್ ಏನೇ ಆದ್ರೂ 5 ವರ್ಷದವರೆಗೂ ರಿಪ್ಲೇಸ್ಮೆಂಟ್ ಕೊಡ್ತೀವಿ. 1000 kg ವರೆಗೂ ಲೋಡ್ ಆಗ್ಬೋದು ನೀವು, ಮತ್ತೆ ಏನು ಸಮಸ್ಯೆನೇ ಬರಲ್ಲ. ಕಲರ್ ಶೇಡಿಂಗ್ ಆಗಲಿ ಮತ್ತೊಂದಾಗಲಿ ಇನ್ನೇನು ಬರೋದಿಲ್ಲ ಇದರಲ್ಲಿ. ಹೌದಲ್ಲ? ಸೊ ನೀವು ಇದನ್ನ ಒಂದು 10 ವರ್ಷ ಬಿಟ್ಟು ತೆಗೆದ್ರು ಕೂಡ ಇದೇ ತರ ಇರ್ಬೇಕು ಮ್ಯಾಟ್. ಖಂಡಿತ ಸರ್, ಗುಣಮಟ್ಟ ಇಂಪಾರ್ಟೆಂಟ್. ಗುಣಮಟ್ಟ ಇರ್ಬೇಕು ಸರ್. ಇದರಲ್ಲಿ ನೋಡಿ ನಾನು ಹೇಳ್ತೀನಿ ಇವಾಗ ಎಕ್ಸಾಂಪಲ್, 1 ನಿಮಿಷ. ಸೊ ಇದು ನೋಡಿ, ಇದು ಕೂಡ ಇದು ರೆಡ್ಡೆ, ಇದು ರೆಡ್ಡೆ. ಸೊ ನಿಮ್ಗೆ ನೋಡೋದಕ್ಕೆ ಕಲರ್ ಅಲ್ಲಿ ಏನ್ ಡಿಫ್ರೆನ್ಸ್ ಆಗಲ್ಲ, ಕ್ವಾಲಿಟಿ ಅಷ್ಟೇ ಬರುತ್ತೆ. ಸೊ ನಿಮ್ಗೆಲ್ಲಾನು ಒಂದೇ ತರನೇ ಕಾಣಿಸುತ್ತೆ, ಬರೀ ಇದು ಪ್ಲಾಸ್ಟಿಕ್ ರೀಸೈಕಲ್ಡ್ ಪ್ಲಾಸ್ಟಿಕ್ ಬರುತ್ತೆ. ಇದಕ್ಕೆ ಸ್ವಲ್ಪ ಕಲರ್ ಕೊಟ್ಬಿಟ್ಟು ರೆಡಿ ಮಾಡ್ತಾರೆ ಅಷ್ಟೇ. ಸೊ ನಿಮ್ಗೆ ಇದನ್ನು ಇದು ಇದ್ರೆ ಇದೇ ಪ್ಲಾಸ್ಟಿಕ್ ಅಲ್ಲಿ ರೆಡಿ ಮಾಡ್ಕೊಡ್ತಾರೆ. ಸೊ ಮಾರ್ಕೆಟ್ ಅಲ್ಲಿ ನಿಮ್ಗೆ ಮ್ಯಾಟ್ ನಿಮ್ಗೆ ತುಂಬಾ ಕಡಿಮೆಗೂ ಸಿಗುತ್ತೆ, ಬಟ್ ನೋಡೋದಕ್ಕೆ ಸೇಮ್ ಇರುತ್ತೆ, ಬಟ್ ಅದು ಯಾವ್ದೇ ಕಾರಣಕ್ಕೂ ಲೈಫ್ ಬರಲ್ಲ. ಸೊ ಪಾಲಿಪ್ರೊಪೈಲ್ ಇಂದ ಪ್ರಾಡಕ್ಟ್ ಮಾಡಿರೋದನ್ನೇ ತಗೊಳ್ಳಿ, ಎಲ್ಲೇ ತಗೊಂಡ್ರು ವಿಚಾರಿಸಿ, ಪಾಲಿಪ್ರೊಪೈಲ್ ಇಂದ ಮಾಡಿದ್ರೆ ಪ್ಲಾಸ್ಟಿಕ್ ಇಂದ ಮಾಡಿದ್ರೆ ಅಂತ ವಿಚಾರಿಸಿ ಕ್ವಾಲಿಟಿ ಚೆಕ್ ಮಾಡಿ ತಗೊಳ್ಳಿ ಸರ್. ಎರಡು ನೋಡಿ ನೋಡಿ ನೀವೇ ನೋಡ್ಬೋದು. ಸೊ ಇದನ್ನು ಅದೇ ಕಲರ್ ಬರುತ್ತೆ, ಅದನ್ನೇ ಕಲರ್ ಬರುತ್ತೆ. ಹೌದಲ್ಲ? ಇದು ಪ್ಲಾಸ್ಟಿಕ್ ಬಟ್ ಇದು PP ಪಾಲಿಪ್ರೊಪೈಲ್. ಪಾಲಿಪ್ರೊಪೈಲ್. ಸೊ ಗುಣಮಟ್ಟ ಇಂಪಾರ್ಟ್ಮೆಂಟ್. ನೋಡೋದು ಮಾರ್ಕೆಟ್ ಅಲ್ಲಿ 100 rupees ಸಿಗುತ್ತಲ್ಲ ಸರ್ ಹಡಿಗೆ ಅಂತೆಲ್ಲ ಹೇಳ್ತಾರೆ, ಬಟ್ ಅದು ಸಿಗುತ್ತೆ, ಬಟ್ ಅದು ಕ್ವಾಲಿಟಿ ಇರಲ್ಲ. ಎರಡು ಮೂರು ತಿಂಗಳ ಅನ್ನುವಾಗ ಅದು ಕಟ್ ಆಗ್ತಾ ಹೋಗ್ತದೆ. ಸರ್, ಈಗ ಶೆಡ್ ಅಂತೆಲ್ಲ ಚೆನ್ನಾಗಿದೆ ಸರ್, ನೀರಿಂದ ಯಾವ ತರ ಸರ್? ವಾಟರ್ದು ಬಂದ್ಬಿಟ್ಟು ಇದು ನೋಡಿ ಆಟೋ ಡ್ರಿಂಕರ್. ಇದು ಪೈಪ್ ಲೈನ್ ಬರುತ್ತೆ, ಇದಕ್ಕೆ ಟಚ್ ಮಾಡಿದ್ರೆ ವಾಟರ್ ಬರುತ್ತೆ. ಟಚ್ ಮಾಡಿದ್ರೆ ಸಾಕು, ಇದು ಮೂತಿ ಇಟ್ಬಿಟ್ಟು ಸ್ವಲ್ಪ ರೂಢಿ ಆಗ್ಬೇಕು. ಅದು ಅಡ್ಜಸ್ಟ್ ಆಗ್ಬೇಕು ಕುರಿಗಳಿಗೆ. ಹೌದು, ಕುರಿಗಳಿಗೆ ಟಚ್ ಮಾಡಿದ್ರೆ ನೀರ್ ಬರುತ್ತೆ. ಇದು ಸ್ವಲ್ಪ ಇದು ಬೆಂಡ್ ಆದ್ರೆ ನೀರ್ ಬರ್ತದೆ, ಸ್ವಲ್ಪ ಅಡ್ಜಸ್ಟ್ ಆಗ್ಬೇಕು. ಸ್ಟಾರ್ಟಿಂಗ್ ಅಲ್ಲಿ ಅಡ್ಜಸ್ಟ್ ಆಗಲ್ಲ. ಓಕೆ. ಇದು ಮ್ಯಾನ್ಯುಯಲ್, ಇದು ಇದೆ ನೋಡಿ. ಓಕೆ ಓಕೆ. ಇದು ಮ್ಯಾನ್ಯುಯಲ್. ಓಕೆ ಓಕೆ. ಸೊ ವಾಷೇಬಲ್, ತೆಗಿಬಹುದು, ವಾಶ್ ಮಾಡಬಹುದು, ಮತ್ತೆ ಇಲ್ಲಿ ಬರ್ಬೋದು, ಇಲ್ಲೊಂದು ಟ್ಯಾಪ್ ಬರುತ್ತೆ. ಸೊ ನಾವು ಒಂದು 70 ಟ್ಯಾಂಕ್ ಮೇಲ್ಗಡೆ ಅಳವಡಿಸ್ತಾರೆ ಸರ್. ಇದು ಇಲ್ಲಿ ಟ್ಯಾಂಕ್ ಅಂತ ಬಂದ್ರೆ, ಸೊ ಈ ಕಡೆ ನೋಡ್ತಾ ಇದ್ರಲ್ಲ ನೀವು, ಇದೆಲ್ಲ ಬಂದ್ಬಿಟ್ಟು ವಾಟರ್ ಸ್ಟೋರೇಜ್ ಬರುತ್ತೆ. ಸೊ ಇವ್ರದ್ದು ಫ್ಯೂಚರ್ ಅಲ್ಲಿ, ಸೊ ಇನ್ನೂ ಒಂದ್ 3-4 ಶೆಡ್ ಇದೆ. ಸೊ ಎಲ್ಲಾ ಶೆಡ್ಗೂ ಒಂದೇ ವಾಟರ್ ಸ್ಟೋರೇಜ್ ಮಾಡ್ಕೊಂಡಿದ್ದಾರೆ ಸರ್ ಇವರು. ಹೌದಾ? ಸೊ ಮತ್ತೆ ಪ್ರತಿಯೊಂದು ಶೆಡ್ಗೂ ವಾಟರ್ ಸ್ಟೋರೇಜ್ ಮಾಡಕ್ ಆಗಲ್ಲ, ಕಬ್ಬನ ವೇಸ್ಟ್ ಆಗ್ತದಲ್ಲ. ಸೊ ಹಂಗಾಗಿ ಎಲ್ಲದಕ್ಕೂ ಅಕ್ಕಪಕ್ಕದಲ್ಲೇ ಬರುತ್ತೆ ಶೆಡ್ ಎಲ್ಲ. ಹೌದಾ? ಸೊ ಹಂಗಾಗಿ ಇದು ಒಂದೇ ಶೆಡ್, ಇದು ಒಂದೇ ಶೆಡ್ ಅಲ್ಲಿ ವಾಟರ್ ಸ್ಟೋರೇಜ್ ಇರುತ್ತೆ, ಅಕ್ಕಪಕ್ಕ ಶೆಡ್ ಗಳಿಗೆಲ್ಲ ಇಲ್ಲಿಂದಾನೆ ಸಪ್ಲೈ ತಗೋತಾರೆ. ಸರ್, ಈಗ ಮೇಲ್ಗಡೆ ಎಲ್ಲಾನು ತಿಳಿಸ್ಕೊಟ್ಟಿದ್ದೀರಿ ಶೆಡ್ ಎಲ್ಲ. ಹೌದು, ತುಂಬಾ ಸುಂದರವಾಗಿದೆ.
ಸೊ ಈಗ ಕೆಳಗಡೆ ಕೋಳಿಗೆ ಮಾಡಿದ್ದಾರೆ, ಸೊ ಮೇಲ್ಗಡೆ ಎಕ್ಕೆ ಕೆಳಗಡೆ ಬೀಳ್ಬೇಕಲ್ವಾ, ಅಲ್ಲಿ ಟೀನ್ ಹಾಕಿದ್ದಾರೆ, ಅದು ಯಾವ ತರ ಪ್ಲಾನಿಂಗ್ ಇದೆ ಸರ್ ತಿಳಿಸ್ಕೊಡಿ. ಸೊ ಇದು ನೋಡಿ ಕೆಳಗಡೆ ಬಂದ್ಬಿಟ್ಟು ಕೆಳಗಡೆ ನಿಮ್ಗೆ 10 feet ಹೈಟ್ ಬರುತ್ತೆ. ಓಕೆ, ಕೆಳಗಡೆ ಬಂದ್ಬಿಟ್ಟು ಇದು 10 feet ಬರುತ್ತೆ. ಓಕೆ, ಸೊ ಮೇಲ್ಗಡೆ 9 feet ಹೈಟ್ ಬರುತ್ತೆ ಇದು. ಇದು ಮೇಲ್ಗಡೆ 9, ಕೆಳಗಡೆ 10. ಸೊ ನಾವು 3 feet ಸ್ಲೋಪ್ ಕೊಟ್ಬಿಟ್ಟು, ಒಂದ್ ಸೈಡ್ ಸ್ಲೋಪ್ ಕೊಟ್ಬಿಟ್ಟು ಇದು ಶೀಟ್ ಹಾಕಿದೀವಿ. ಸೊ ಮೇಲೆ ಬಿದ್ದಂತ ಪಿಚ್ಗೆ ಆಗ್ಲಿ, ಯೂರಿನ್ ಆಗ್ಲಿ, ಯಾವ್ದು ಅಲ್ಲಿ ಮೇಲೆ ನಿಲ್ಲೋಲ್ಲ. ಸೊ ಎಲ್ಲ ನೀಟಾಗಿ ಕೆಳಗಡೆ ಈ ಕಡೆ ಸ್ಟೋರೇಜ್ ಆಗ್ತದೆ. ಸೊ ಇಲ್ಲೊಂದು ಡ್ರೈನೇಜ್ ಲೈನ್ ಬರುತ್ತೆ. ಸೊ ಇದು ವಾಟರ್ ವಾಶ್ ಮಾಡಿದ್ರೆ ಡ್ರೈನ್ ಲೈನ್ ವಾಟರ್ ಎಲ್ಲ ಸ್ಟೋರ್ ಮಾಡಿ, ಬೇಕಾದ್ರೆ ತೋಟಕ್ಕಾದ್ರೂ ಪಂಪ್ ಮಾಡ್ಬೋದು, ಇಲ್ಲ ಅಂದ್ರೆ ಡೈಲಿ ಕಸ ಎತ್ತೋದ್ರಿಂದ ಎತ್ಬಿಟ್ಟು ಒಂದ್ ಕಡೆ ಹಾಕಿದ್ರು ನಡೀತದೆ. ಡ್ರೈ ಆದ್ರೂ ಮಾಡ್ಬೋದು, ಅಥವಾ ನೀರ್ ಹೊಡೆದ್ಬಿಟ್ಟು ಅದನ್ನ ಸ್ಟೋರ್ ಮಾಡಿ ಕೂಡ ಯೂಸ್ ಮಾಡ್ಕೋಬಹುದು. ಸೊ ಕೆಳಗಡೆ ನೋಡಿ, ಕೆಳಗಡೆ 5 feet ಶೀಟ್ ಹಾಕಿದೀವಿ, ಅದ್ರ ಮೇಲ್ಗಡೆ ಒಂದು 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 1 feet ಇದನ್ ಮಾಡ್ಕೊಟ್ಟಿದ್ವಿ, ಮೆಷ್ ಹಾಕೊಟ್ಟಿದ್ವಿ. ಸೊ ಏನಾದ್ರ ವೈಲ್ಡ್ ಅನಿಮಲ್ ಇಂದ, ಹೌದು, ಪ್ರಾಣಿಗಳಿಂದ ಏನು ಒಳಗಡೆ ಬರಬಾರ್ದು, ಏನು ಏನು ಸ್ವಲ್ಪ ಇದು ಬೇರೆ ಜಲಚರ, ಹೌದು, ಯಾವ್ದು ಯಾವ್ದೇ ತರ ಏನು ಆಗ್ಬಾರ್ದು, ಅದ್ರ ಮೇಲೆ ಬಿದ್ರೆ ಸರಿ ಇರಲ್ವಲ್ಲ, ಅದು ತಿನ್ಲೂಬಾರ್ದು ಕೂಡ, ಹೆಲ್ತ್ ಅದು ಅದು ಹಾಳಾಗ್ತದೆ, ಹೆಲ್ತ್ ಕೂಡ ಹಾಳಾಗ್ತದೆ ಅದು. ಸೊ ನೀವು ಕೋಳಿ ಮೇಯಿಸ್ಬೇಕಂತ ಏನಿಲ್ಲ ಇದರಲ್ಲಿ. ಸೊ ನಾವು ಪ್ರಿಫೇರ್ ಮಾಡೋದು ಏನಂದ್ರೆ, ಫಸ್ಟ್ ಆಗಿ ಅದು ಕೆಳಗಡೆ ಹಸು ಮಾಡಿ, ಹೌದಲ್ಲ, ಹಸು ಮಾಡಿ, ಇಲ್ಲಾದ್ರೆ ಸ್ಟೋರೇಜ್ ಮಲ್ಟಿಪರ್ಪಸ್ ಸ್ಟೋರೇಜ್ ಯೂಸ್ ಮಾಡಿ ನೀವು. ಓಕೆ, ಸೊ ನೀವು ಹಸು ಮಾಡೋದ್ರಿಂದ ತುಂಬಾ ಉಪಯೋಗ ಇದೆ. ಹಸು ಮಾಡಿದ್ರೆ ತುಂಬಾ ಮೇಲ್ಗಡೆ ಇದೇ ಶೆಡ್ ನೀವು ಪಕ್ಕಕ್ಕೆ ಮಾಡ್ಕೋಬೇಕಂದ್ರೆ 1.5 lakh rupees ಜಾಸ್ತಿ ಆಗ್ತದೆ ಮತ್ತೆ. ಸೊ ಕೆಳಗಡೆ ಇರೋ ಸ್ಪೇಸ್ ನ ಮಲ್ಟಿಪಲ್ ಆಗಿ ಯೂಸ್ ಮಾಡ್ಕೋಬೇಕು ಯಾವತ್ತೂ. ಸೊ ಬನ್ನಿ ಒಳಗಡೆ ನೋಡೋಣ. ಖಂಡಿತ ಸರ್, ಒಳಗಡೆ. ಓಹೋ, ಚೆನ್ನಾಗಿದೆ ಸರ್ ಒಳಗಡೆ ಎಲ್ಲಾನು. ಹೌದೌದು, ಇದಕ್ಕಿಂತ ಕಾಂಕ್ರೀಟ್ ವರ್ಕ್ ಬರ್ತದೆ, ಕೆಳಗಡೆ ಎಲ್ಲ ಕಾಂಕ್ರೀಟ್ ವರ್ಕ್ ಬರ್ತಾ ಇದೆ, ಸಿವಿಲ್ ಕೆಲಸ ಇನ್ನೂ ನಡೀತಾ ಇದೆ. ಸರಿ ನೋಡಿ, ಯಾವ್ದೇ ತರ ತಡೆಯಲ್ಲ ಇದ್ರ, ಇದೆಲ್ಲ ಹಸು ಆದ್ರೂ ಕಟ್ಬೋದು, ನೀವು ಕೋಳಿ ಆದ್ರೂ ಕಟ್ಬೋದು, ಕೆಳಗಡೆ ಹೈಟ್ ಇದೆ, ಹೈಟ್ ಇದೆ. ಆಮೇಲೆ ಅಂದ್ರೆ ಗಾಳಿ ಬೆಳಕು ಬರ್ಲಿ ಅಂತ ಇದು ಮಾಡಿದೆ, ಇದು ಮೆಶ್. ಮತ್ತೆ ವೈಲ್ಡ್ ಅನಿಮಲ್ಗಳಿಂದ ರಕ್ಷಣೆಗೋಸ್ಕರ ಇದು ಮಾಡಿರೋದು, ಸೇಫ್ಟಿಗೋಸ್ಕರ. ಪೂರ ಪ್ಯಾಕ್ ಮಾಡಿದ್ರೆ ಇದು ಬರಲ್ಲ ಬೆಳಕು ಅಂತೇಳಿ, ಬೆಳಕು ಬರಲ್ಲ, ಇಲ್ಲ ಸರ್, ಅದೊಂಥರ ಕತ್ಲ ಏರಿಯಾ ಆಗ್ತದಲ್ಲ, ಸೊ ಬೆಳಕು ಬರಲ್ಲ, ಸಿಗೋಲ್ಲ ನಿಮ್ಗೆ. ಓಕೆ, ಸೊ ಇಡೀ ಶೆಡ್ ಅಲ್ಲಿ ನೀವು ಎಲ್ಲ ಸ್ಟ್ರಕ್ಚರ್ ಎಲ್ಲ ಸೇಮ್ ಬರುತ್ತೆ, ಎಲ್ಲ ಸೇಮ್ ಬರುತ್ತೆ. ಸ್ವಲ್ಪ ಸೈಡ್ ಪೋಲ್ ಮಾತ್ರ ಹೈಟ್ ಮಾಡ್ಕೊಂಡ್ರೆ, ಸೈಡ್ ಮತ್ತೆ ಸೆಂಟರ್ ಪೋಲ್ಗಳು ಮಾತ್ರ ಹೈಟ್ ಮಾಡ್ಕೊಂಡ್ರೆ ಕೆಳಗಡೆ ಇರೋ ಜಾಗ ಕೂಡ ಯುಟಿಲೈಸ್ ಮಾಡ್ಬೋದು. ಸೊ ಇಡೀ ಶೆಡ್ ಅಲ್ಲಿ ನೀವು ಉಳಿಸಿದ್ರೆ ಒಂದು 30,000 20,000 ಉಳಿಸ್ಬೋದು. ಬಟ್ ಅದೇ 20,000-30,000 2-3 lakh rupees ಬೆಳೆ ಬಾಳುವಂತ ಶೆಡ್ ಕೂಡ ಕೆಳಗಡೆ ನೀವು ಯೂಸ್ ಮಾಡ್ಕೊಂಡು ರೆಡಿ ಮಾಡ್ಕೋಬಹುದು ಆರಾಮಾಗಿ. ಮೇಲ್ಗಡೆ ಕುರಿ ಮೇಕೆ, ಇದು ಟಾಟಾ ಶೀಟ್ಸ್, ಇದು GI ಶೀಟ್ಸ್. ಸೊ ಇದ್ರ ಬಂದು ನಿಮ್ಗೆ ಪ್ಲಾಸ್ಟಿಕ್ ಶೀಟ್ಸ್ ಬರುತ್ತೆ, ಅದು ಅದು ಹಾಕೊಂಡ್ರೆ ಇನ್ನು ಲೈಫ್ ಜಾಸ್ತಿ ಬರುತ್ತೆ ನಿಮ್ಗೆ. ಹೌದಾ, ಪ್ಲಾಸ್ಟಿಕ್ ಶೀಟ್ ಬರುತ್ತೆ, ಅದು ಕೂಡ ಹಾಕೋಬಹುದು, ಇದು ರಷ್ಟು ಬರುತ್ತೆ ಅಂತ ಹೇಳ್ತಾರೆ. ಬಟ್ ನಮ್ಗೆ ಒಂದು 5-10 years ಬಂದು ಸಾಕಾಗ್ತದೆ ಇದು. ಸೊ ಇದೆಲ್ಲ ನೋಡಿ, ಇದು ಗೋಡನ್ನು, ಗೋಡನ್ ಮಾಡಿದಾರ, ಹೌದು, ಸಮಥಿಂಗ್ ಸೈಲೇಜ್ ಆಗ್ಲಿ, ಮೆಕ್ಕೆಜೋಳ ಆಗ್ಲಿ, ಸೊ ಎಲ್ಲ ಇಲ್ಲಿ ಸ್ಟೋರ್ ಮಾಡ್ಬೋದು. ಹೌದಾ, ಇಲ್ಲೆಲ್ಲ ಸ್ಟೋರ್ ಮಾಡ್ಕೋಬಹುದು, ಇದು ಸ್ಟೋರೇಜ್ ತರನು ಸಿಗುತ್ತೆ ನಮ್ಗೆ. ಸೊ ಆ ಕಡೆ ಹಸು ಕಟ್ಬೋದು, ಕೋಳಿ ಆದ್ರೂ ಕಟ್ಬೋದು, ಹಸು ಆದ್ರೂ ಕಟ್ಬೋದು, ಈ ಕಡೆ ಡೋರ್ ಲಾಕ್ ಮಾಡ್ಕೊಂಡ್ಬಿಟ್ಟು ಒಳಗಡೆ ಏನಾದ್ರು. ಇವನ್ ನೀವು ಲೇಬರ್ ರೂಮ್ ತರನಾದ್ರೂ ಯೂಸ್ ಮಾಡ್ಬೋದು ಇದ್ರಲ್ಲಿ. ಹೌದಲ್ಲ, ಒಂದ್ ಫ್ಯಾಮಿಲಿ ಆರಾಮಾಗಿ ಇರ್ಬೋದು ಇದ್ರಲ್ಲಿ, ಆರಾಮಾಗಿರ್ಬೋದು, ಎಕ್ಸ್ಟ್ರಾ ಹೊರಗಡೆ ಕಟ್ಟಿ ಕೊಡ್ಬೇಕು ಅದೇನಿಲ್ಲ, ಅದೇನಿಲ್ಲ, ಲೇಬರ್ ವಿತ್ ಲೇಬರ್ ಕೂಡ ಇಲ್ಲಿ ಇರ್ಬೋದು. ಹೌದಾ, ಆ ಕಡೆ ಇದೆ ಸರ್, ಆ ಕಡೆ, ಆ ಕಡೆ ಸೇಮ್ ಅದೇ ತರನೇ ಇದೆ. ಸೊ ಬ್ಯಾಕ್ ಸೈಡ್ ಅಲ್ಲಿ ಇನ್ನೊಂದಿದೆ ಅಷ್ಟೇ, ಬ್ಯಾಕ್ ಸೈಡ್ ಅಲ್ಲಿ ಇನ್ನೊಂದಿದೆ, ಅದೇ ಇದೆ ಸರ್ ನೋಡಿ, ಇಷ್ಟು ಬರುತ್ತೆ. ಸೊ ಆ ಕಡೆಯಿಂದ ಒಂದ್ ಡೋರ್ ಬರುತ್ತೆ, ಆ ಕಡೆಯಿಂದ ಒಂದ್ ಡೋರ್ ಇದೆ. ಸೊ ಅದ ನೋಡಿ, ಇದು 10 feet ಏನಿದೆ, ಸೊ 1 pole ಏನಿದೆ ಇದು. ಓಕೆ, ಸೊ ಇದು ಕೆಳಗಡೆ ವಾಟರ್ ಸ್ಟೋರ್, ಮೇಲ್ಗಡೆ ವಾಟರ್ ಸ್ಟೋರೇಜ್ ಬರುತ್ತೆ, ಕೆಳಗಡೆ ಮಾತ್ರ ಗೋಡನ್ ಟೈಪ್ ಇದೆ. ಸೊ ವಾಟರ್ ಸ್ಟೋರೇಜ್ ಜಾಗದಲ್ಲಿ ಗೋಡನ್ ಮಾಡಿದಂಗೆ, ಕೆಳಗಡೆ ಗೋಡನ್ ಮಾಡ್ಕೊಂಡಂಗಾಗಿದೆ. ಹೌದಾ, ಎಕ್ಸ್ಟ್ರಾ ವಾಟರ್ ಸ್ಟೋರೇಜ್ ಬಂದಿರೋ ಗೋಡನ್ ಆಗಿದೆ. ಹೌದು, ಗೋಡನ್ ಆಗಿದೆ, ಕೆಳಗಡೆ ಕೆಳಗಡೆ ಜಾಗ ಕೂಡ ಯುಟಿಲೈಸ್ ಮಾಡಿದೀವಿ ನಾವು. ಆ ಕಡೆ ಬೇಕಾದ್ರೆ ಇಟ್ಕೋಬಹುದು, ಹಿಂದ್ಗಡೆ ಬೇಕಾದ್ರೆ ಇಟ್ಕೋಬಹುದು, ಇಲ್ಲಿ ಬೇಕಾದ್ರೆ ಇದು ಮಾಡ್ಕೋಬಹುದು. ಹೌದು ಹೌದು ಸರ್. ಸೊ ನಾವು ಇಷ್ಟು ಮಾಡಿರೋ ಶೆಡ್ ಅಲ್ಲಿ ಸುಮಾರು ಶೆಡ್ ಗಳು ಮಾಡಿದೀವಿ, ಬಟ್ ಇದು ವಿತ್ ಬೆಸ್ಟ್ ಫಿನಿಶಿಂಗ್ ಬಂದಿದೆ ನಮ್ಗೆ. ಹೌದಲ್ಲ ಸರ್. ಸೊ ಅಂದ್ರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ, ಕಾಸ್ಟ್ ಜಾಸ್ತಿ ಆದ್ರೂ ಫಿನಿಶಿಂಗ್ ಇದೆ, ಲೈಫ್ ಬರುತ್ತೆ. ಸೊ ಚಿಕ್ಕದಾಗಿ ಕೂಡ ಮೇಯಿಸ್ಕೋಬಹುದು, ಸ್ಕ್ರಾಪಲ್ ಕಬ್ನ ತಂದು ಕೂಡ ಶೆಡ್ ಮಾಡ್ಕೊಂತಾರೆ, ಬಟ್ ಅಷ್ಟೊಂದಾಗಿ ಲೈಫ್ ಬರಲ್ಲ. ಬಟ್ ಒನ್ ಟೈಮ್ ಇನ್ವೆಸ್ಟ್ ಮಾಡೋದ್ರಿಂದ ಒಳ್ಳೆ ಕ್ವಾಲಿಟಿ ಇರೋ ಮೆಟೀರಿಯಲ್ ಹಾಕಿ ಚೆನ್ನಾಗಿ ಮೇಯಿಸ್ಕೊಳ್ಳಿ, ಟೆಕ್ನಾಲಜಿ ತುಂಬಾ ಇಂಪ್ರೂವ್ ಆಗ್ತಾ ಇದೆ. ಸೊ ನಾವು ಅದನ್ನ ಯೂಸ್ ಮಾಡ್ಬೇಕು. ಕಟ್ಟಿಗೆ ಕೂಡ ಹಾಕ್ಬೋದು ಫ್ಲೋರಿಂಗಿಗೆ. ಕಟ್ಟಿಗೆ ಹಾಕೋದ್ರಿಂದ ಬಯೋ ಸೆಕ್ಯೂರಿಟಿ ಬರಲ್ಲ ನಿಮ್ಗೆ, ಕಾಲ್ ಸಿಗಾಕೊಳ್ಳೋ ಚಾನ್ಸಸ್ ಇರುತ್ತೆ, ಇಕ್ಕೆ ಎಲ್ಲ ನೀಟಾಗಿ ಜಾರಲ್ಲ, ಫುಡ್ ನೀರ್ ಬಿದ್ದು ಬಿದ್ದು ದಪ್ಪ ಆಗ್ತದೆ. ಸೊ ಅದು ಕೆಳಗಡೆ ಪ್ಲಾಟ್ಫಾರ್ಮ್ ಕೂಡ ಹೋಗ್ತದೆ, ಕಬ್ಬನ ಕೂಡ ರಷ್ಟು ಬಂದು ಹೋಗ್ತದೆ. ಸೊ ಹಂಗಾಗಿ, ಸೊ ಟೆಕ್ನಾಲಜಿ ಹೇಗಿದೆಯೋ ಅದನ್ನ ಯೂಸ್ ಮಾಡ್ಕೊಂತ ಹೋಗ್ಬೇಕು. ಸೊ ಎಲ್ಲಾನು ಒಳ್ಳೇದಕ್ಕೆ ತಾನೇ ಆಗೋದು. ಖಂಡಿತ ಸರ್, ಖಂಡಿತ, ಅಷ್ಟು ಹೆಲ್ಪ್ ಮಾಡಿ ಸರ್, ಗುಡ್ ಪ್ರಾಡಕ್ಟ್ ಕೊಡೋದೇ ನಮ್ಮ ಧ್ಯೇಯ, ನಮ್ಮ ಕಂಪ್ನಿಯ ಧ್ಯೇಯ. ಖಂಡಿತ ಸರ್, ಮಾಡಿ ಸರ್, ಯಾರೇ ರೈತರು ಮಾಡ್ಬೇಕಾಗಿದೆ ಫಾರ್ಮಿಂಗ್ ಅಂತ, ಈವನ್ ಚಿಕ್ಕ ಪುಟ್ಟ ರೈತರು ಕೂಡ ಬಂದು ಶೆಡ್ ಮಾಡ್ಕೊಡೋದು, 50 kuri ಇಂದ ಕೂಡ ಮಾಡ್ಕೋಬಹುದು. ಚೆನ್ನಾಗಿ ಸುಂದರವಾಗಿ ಮಾಡ್ಕೊಳ್ಳಿ ಶೆಡ್ನ.
ಇದು 50 ಕುರಿಯಿಂದ ಸ್ಟಾರ್ಟ್ ಮಾಡಿ, ಅದಾದ್ಮೇಲೆ 100 ಕುರಿ, 150, 200, ನಿಮ್ಮ ಒಂದು ಇಯರ್ ಬೈ ಇನ್ಕ್ರೀಸ್ ಮಾಡ್ಕೊಂತ ಕೂಡ ಹೋಗ್ಬೋದು. ಒಂದೇ ಸತಿ ಇಷ್ಟೊಂದು ಅಮೌಂಟ್ ಹಾಕೋದಕ್ಕೂ ಆಗಲ್ಲ ಎಲ್ಲಾರು. ಖಂಡಿತ ಸರ್. ಹೌದು. ಓಕೆ ಸರ್, ಥ್ಯಾಂಕ್ ಯು. ಥ್ಯಾಂಕ್ ಯು ಸರ್.